ಒಂದು ಕಾಲದಲ್ಲಿ ಆನೆ ಕುದುರೆ ಮೇಲೆಸುವೆ, ಒಂದು ಕಾಲದಲ್ಲಿ ಬರಿಗಾಲಲ್ಲಿ ನಡೆಸುವೆ, ಒಂದು ಕಾಲದಲ್ಲಿ ಮೃಷ್ಟಾನ್ನ ಉಣಿಸುವೆ, ಒಂದು ಕಾಲದಲ್ಲಿ ಉಪವಾಸವಿರಿಸುವೆ, ನಿನ್ನ ಮಹಿಮೆಯ ನೀನೆ ಬಲ್ಲೆಯೋ ದೇವ, ನಿನ್ನ ಮಹಿಮೆಯ ನೀನೆ ಬಲ್ಲೆಯೋ ದೇವ. ಚೆನ್ನಾಗಿ ಹಾಡ್ತಿದ್ದೀವಿ. ನಮ್ಮ ರಂಗ ವಿಠಲ, ರಂಗ ವಿಠಲ, ರಂಗ ವಿಠಲ. ಹಂಗೆ ಬರೆದಿತ್ತು ಪ್ರಾಚೀನದಲ್ಲಿ, ಹಂಗೆ ಇರಬೇಕು ಸಂಸಾರದಲ್ಲಿ. ಇದರ ಸಾಹಿತ್ಯ ನೀವು ಗಮನಿಸಿ, ಬಹಳ ಚೆನ್ನಾಗಿ ಪುರಂದರದಾಸರು ಬರೆದಿದ್ದಾರೆ. ನಮ್ಮ ದಾಸ ಪರಂಪರೆಯಲ್ಲಿ ಬರೀ ದೇವರನ್ನ ನಾವು ಹೊಗಳೋದು ಅಥವಾ ಅವನ ಮಹಿಮೆಯನ್ನು ಪಾಡುವುದು ಬಿಟ್ಟು ನಮ್ಮ ತತ್ವ ಪದಗಳ ರೀತಿಯಲ್ಲಿ ನಮ್ಮ ದೈನಂದಿನ ಬದುಕಿಗೆ ಯಾವುದು ಆಧ್ಯಾತ್ಮಿಕವಾಗಿ ಹೇಳಬಹುದಂಥ ವಿಚಾರಗಳನ್ನ ಈ ಹಾಡುಗಳ ಮೂಲಕ ಬಹಳ ಸೊಗಸಾಗಿ ಹೇಳಿದ್ದಾರೆ. ಹಂಗೆ ಬರೆದಿತ್ತು ಪ್ರಾಚೀನದಲ್ಲಿ, ಹಂಗೆ ಇರಬೇಕು ಸಂಸಾರದಲ್ಲಿ, ಹಂಗೆ ಬರೆದಿತ್ತು ಪ್ರಾಚೀನದಲ್ಲಿ, ಹಂಗೆ ಇರಬೇಕು ಸಂಸಾರದಲ್ಲಿ. ಪಕ್ಷಿ ಅಂಗಳದಲ್ಲಿ ಬಂದು ಕೂತಂತೆ, ಪಕ್ಷಿ ಅಂಗಳದಲ್ಲಿ ಬಂದು ಕೂತಂತೆ, ಆ ಕ್ಷಣದಲ್ಲಿ ಹಾರಿ ಹೋದಂತೆ. ಪಕ್ಷಿ ಅಂಗಳದಲ್ಲಿ ಬಂದು ಕೂತಂತೆ, ಆ ಕ್ಷಣದಲ್ಲಿ ಹಾರಿ ಹೋದಂತೆ. ಹಂಗೆ ಬರೆದಿತ್ತು ಪ್ರಾಚೀನದಲ್ಲಿ, ಹಂಗೆ ಇರಬೇಕು ಸಂಸಾರದಲ್ಲಿ. ಮಕ್ಕಳಾಡಿ ಮನೆ ಕಟ್ಟಿದಂತೆ, ಮಕ್ಕಳಾಡಿ ಮನೆ ಕಟ್ಟಿದಂತೆ, ಆಟ ಸಾಕೆಂದು ಅಳಿಸಿ ಹೋದಂತೆ. ಮಕ್ಕಳಾಡಿ ಮನೆ ಕಟ್ಟಿದಂತೆ, ಆಟ ಸಾಕೆಂದು ಅಳಿಸಿ ಹೋದಂತೆ. ಹಂಗೆ ಬರೆದಿತ್ತು ಪ್ರಾಚೀನದಲ್ಲಿ, ಹಂಗೆ ಇರಬೇಕು ಸಂಸಾರದಲ್ಲಿ. ವಸತಿಕಾರನು ವಸತಿ ಕಂಡಂತೆ, ಹೊತ್ತಾರೆದ್ದು ಹೊರಟು ಹೋದಂತೆ. ವಸತಿಕಾರನು ವಸತಿ ಕಂಡಂತೆ, ಹೊತ್ತಾರೆದ್ದು
ಹೊರಟು ಹೋದಂತೆ ಹಂಗೆ ಬರೆದಿತ್ತು ಪ್ರಾಚೀನದಲ್ಲಿ, ಹಂಗೆ ಇರಬೇಕು ಸಂಸಾರದಲ್ಲಿ. ಸಂಸಾರ ಪಾಶವ ನೀನೇ ಬಿಡಿಸಯ್ಯ, ಸಂಸಾರ ಪಾಶವ ನೀನೇ ಬಿಡಿಸಯ್ಯ, ಕಂಸಾರಿ ಪುರಂದರ ವಿಠಲರಾಯ. ಸಂಸಾರ ಪಾಶವ ನೀನೇ ಬಿಡಿಸಯ್ಯ, ಕಂಸಾರಿ ಪುರಂದರ ವಿಠಲರಾಯ. ಹಂಗೆ ಬರೆದಿತ್ತು ಪ್ರಾಚೀನದಲ್ಲಿ, ಹಂಗೆ ಇರಬೇಕು ಸಂಸಾರದಲ್ಲಿ, ಹಂಗೆ ಬರೆದಿತ್ತು ಪ್ರಾಚೀನದಲ್ಲಿ, ಹಂಗೆ ಇರಬೇಕು ಸಂಸಾರದಲ್ಲಿ, ಹಂಗೆ ಇರಬೇಕು ಸಂಸಾರದಲ್ಲಿ. ಮಾಣಿಕ್ಯ ವೀಣಾ ಮುಪದಾಲಯಂತಿ ಮದಾಲಸ ಮಂಜುಳವಾದಿಲಾಸ. ಮಾಣಿಕ್ಯ ವೀಣಾ ಮುಪದಾಲಯಂತಿ ಮದಾಲಸ ಮಂಜುಳವಾದಿಲಾಸ. ಮಹೇಂದ್ರ ನೀಲದ್ಯುತಿ ಕೋಮಲಾಂಗಿ, ಮಹೇಂದ್ರ ನೀಲದ್ಯುತಿ ಕೋಮಲಾಂಗಿ. ಮಾತಂಗ ಕನ್ಯಾ ಮನಸಾ ಸ್ಮರಾಮಿ. ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗ ಶೋಣೆ. ಚತುರ್ಭುಜೆ ಚಂದ್ರಕಳಾವತಂಸೆ ಕುಚೋನ್ನತೆ ಕುಂಕುಮರಾಗ ಶೋಣೆ. पुण्ड्रेषु पाशाङ्कुश पुष्पबाणहस्ते नमस्ते जगदेकमातः।
ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬ ವನವಾಸಿನಿ ಮಾತಾ ಮರಕತ ಶ್ಯಾಮ ಮಾತಂಗಿ ಮಧುಶಾಲಿನಿ ಕುರ್ಯಾತ್ ಕಟಾಕ್ಷಂ ಕಲ್ಯಾಣಿ ಕದಂಬ ವನವಾಸಿನಿ ಜಯ ಮಾತಂಗತನಯೇ ಜಯ ಲೀಲೋತ್ಪಲದ್ಯುತೆ ಜಯ ಸಂಗೀತ ರಸಿಕೆ ಜಯ ಲೀಲಾ ಶುಕ ಪ್ರಿಯೇ ಸುಧಾ ಸಮುದ್ರಾಂತರ್ಯನ್ಮಣಿ ದ್ವೈಪ ಸಂರೂಢ ಬಿಲ್ವಾಟಗೈ ಮಧ್ಯ ಕಲ್ಪದ್ರುಮಾ ಕಲ್ಪ ಕಾದಂಬ ಕಾಂತಾರ ಭಾಸ ಪ್ರಿಯೇ ತೃಪ್ತಿಭಾಸ ಪ್ರಿಯೇ ಸರ್ವಲೋಕ ಪ್ರಿಯೇ ಪಲ್ಲಕಿ ವಾದನ ಪ್ರಕ್ರಿಯಾಲೋಲತಾಲಿ ತಲಬದ್ಧತಾಟಂಕ ಭೂಷಾ ವಿಶೇಷಾನ್ವಿತೆ ಸಿದ್ಧ ಸನ್ಮಾನಿತೆ ದೇವದೇವೇಶ ದೈತ್ಯೇಶ ಯಕ್ಷೇಶ ಭೂತೇಶ ಭಾಗೇಶ ಗೋಣೇಶ ವಾಯುವಗ್ನಿಕೋಟಿ ರಮಾಣಿಕ್ಯ ಸಂಗೃಷ್ಟ ಬಾಲಾತ್ ಕೋತಾವಲಾಕ್ಷಾರ ಸಾರುಣ್ಯ ಲಕ್ಷ್ಮೀ ಗೃಹೀತಾಂಘ್ರಿ ಪದ್ಮದ್ವಯೇ ಅದ್ವಯೇ ಸುರುಚಿರ ನವರತ್ನ ಪೀಠಸ್ಥಿತೆ ಸುಸ್ಥಿತೆ ಶಂಖ ಪದ್ಮದ್ವಯೋಪಾಶ್ರಿತೆ ಆಶ್ರಿತೆ ದೇವಿ ದುರ್ಗಾವಟು ಕ್ಷೇತ್ರಪಾಲೈರ್ಯುಕ್ತೆ ಮತ್ತ ಮಾತಂಗ ಕನ್ಯಾ ಸಮೂಹಾನ್ವಿತೆ सर्वयंत्रात्मिके सर्वमंत्रात्मिके सर्वतंत्रात्मिके सर्वरुद्रात्मिके सर्ववर्णात्मिके सर्वशक्त्यात्मिके सर्वरूपे जगन्मातृके हे जगन्मातृके पाहि मां पाहि मां पाहि ನಮ್ಮ ಈ ಕಾರ್ಯಕ್ರಮದಲ್ಲಿ ನಾವು ಹಾಡೋದ್ರ ಜೊತೆಗೆ ನಾವು ನಮ್ಮ ದಾಸ ಪರಂಪರೆಯನ್ನ ಕೂಡ ನೆನೆಸ್ಕೊಳ್ಳೋ ಹಾಗೆ ಅವ್ರ ಬಗ್ಗೆ ಒಂದು ಕಿರು ಪರಿಚಯ ಹಾಗೂ ಕೆಲವು ಅವ್ರ ಬಗ್ಗೆ ಒಂದಷ್ಟು ಮಾತುಗಳು. ಈಗ ಶ್ರೀಪಾದರಾಜರ ಬಗ್ಗೆ ಒಂದೆರಡು ಮಾತು. ದಾಸರ ಕಟ್ಟೆಯಲ್ಲಿ ನಾವು ಸುಮ್ಮನೆ ಒಂದು 2 ನಿಮಿಷದ ಕಾಲ ದಾಸರ ಬಗ್ಗೆ ಹೇಳ್ತೀವಿ. ದಾಸರ ಬಗ್ಗೆ ಹೇಳ್ತೀವಿ 2 ನಿಮಿಷ.
ಶ್ರೀಪಾದರಾಜರ ಬಗ್ಗೆ ಒಂದು 2 ನಿಮಿಷ ಹೇಳ್ತೀನಿ. ಶ್ರೀಪಾದರಾಜರ ಬಗ್ಗೆ ಹೇಳೋದೆಲ್ಲ ನಿಮಗೆ ಗೊತ್ತೇ ಇದೆ, ಅದನ್ನ ಹೇಳೋದಕ್ಕೆ ಒಂದು ದಿನ ಫುಲ್ಲು ಸಾಕಾಗಲ್ಲ. ದಾಸ ಸಾಹಿತ್ಯ ಅನ್ನೋದೇ ಕನ್ನಡದಲ್ಲಿ ಒಂದು ಅನರ್ಘ್ಯ ರತ್ನ, ಅದನ್ನ ಯಾರು ಡಿಸ್ಟ್ರಿಬ್ಯೂಟ್ ಮಾಡೋ ಹಾಗೆ ಇಲ್ಲ. ಆದ್ರೆ ಸಂಗೀತದ ಮೂಲಕ ಭಕ್ತಿನ ತಲುಪಿಸ್ಬೋದು ಸರಳ ಕನ್ನಡದಲ್ಲಿ ಅಂತ ಮೊದಲು ಪ್ರಾರಂಭ ಮಾಡಿದವರೇ ಶ್ರೀಪಾದರಾಜ. ಅವಾಗ ಕನ್ನಡ ಮಾತಾಡಿದ್ರೆ ಅದು ಒಂದು ದೊಡ್ಡ ಅಪರಾಧ ಅಂತ ಇತ್ತು ಆ ಕಾಲದಲ್ಲಿ, ಎಲ್ಲ ಸಂಸ್ಕೃತದಲ್ಲೇ ಮಾತಾಡ್ಬೇಕು ಅಂತ. ಆದ್ರೆ ಅವಾಗಲೇ ಅದನ್ನ ರೆವಲ್ಯೂಷನ್ ತರ ಮಾಡಿ ಕನ್ನಡವನ್ನ ಮಾತಾಡೋದೆಲ್ಲ ಅದರಲ್ಲಿ ಹಾಡನ್ನು ರಚನೆ ಮಾಡಿದವರು ಶ್ರೀಪಾದರಾಜ. ಶಕ 1404 ಅವರು ಜನಿಸಿದ್ರು. ಆಮೇಲೆ ಸನ್ಯಾಸ ಸ್ವೀಕಾರ ಮಾಡಿದ್ಮೇಲೆ ಅವರು ಶ್ರೀರಂಗದಲ್ಲಿ ಸ್ವಲ್ಪ ದಿನ ಇರ್ತಾರೆ, ಆಮೇಲೆ ಮುಳುಬಾಗಿಲಿಗೆ ಬರ್ತಾರೆ. ಇನ್ನೊಂದು ಸೋಜಿಗದ ಸಮಾಚಾರ ಅಂದ್ರೆ ಅಲ್ಲಿ ವೇದಾಂತ ಪಾಠಶಾಲೆಯಲ್ಲಿ 10,000 ಜನ ವಿದ್ಯಾರ್ಥಿಗಳಿದ್ರಂತೆ. ಅಲ್ಲಿ ಯಾರು ಅಲ್ಲ, ವ್ಯಾಸತೀರ್ಥರು ಬಂದ್ರು ಇವರು ಶಿಷ್ಯರಾಗ್ತಾರೆ. ಅದನ್ನ ಒಂದು ಗ್ರಂಥದಲ್ಲಿ ಇಡೀ ಈ ಹಿಸ್ಟ್ರಿನಲ್ಲೇ ಗುರು ಶಿಷ್ಯರ ಸಮಾಗಮ ಇಷ್ಟು ಚೆನ್ನಾಗಿ ಎಲ್ಲೂ ಆಗಿಲ್ಲ ಅನ್ನೋದನ್ನ ಅಲ್ಲಿ ತುಂಬಾ ಚೆನ್ನಾಗಿ ವರ್ಣನೆ ಮಾಡ್ತಾರೆ. ಅವರು ರಂಗವಿಠಲ ಅನ್ನೋ ಅಂಕಿತದಲ್ಲಿ ದೇವರ ನಾಮ, ಉದಾಹರಣೆಗಳು, ಖಂಡಕ ಸುಮಾರು ಎಲ್ಲ ರಚನೆ ಮಾಡಿದ್ದಾರೆ. ಶ್ರೀಪಾದರಾಜರ ಹೆಸರೇ ಹೇಳಿದ್ರೆ ನಮ್ಮ ತಂದೆ ಹೇಳೋರು, ಬೆಳಗ್ಗೆ ಶ್ರೀಪಾದರಾಜರ ಒಂದು ಹೆಸರು ಹೇಳ್ಬಿಡಪ್ಪ ನಿಮ್ಗೆ ಒಳ್ಳೆ ಊಟ ಸಿಗುತ್ತೆ ಅನ್ನೋರು. ನಾವು ಚಿಕ್ಕವರು ಊಟ ಅಂದ್ರೆ ಬೇರೆ, ಊಟ ಅಂದ್ರೆ ಅವ್ರ ಪ್ರಕಾರ ದಿನ ಬರೀ ಧ್ಯಾನ ಮಾಡೋದು, ಒಳ್ಳೆ ಮಾತಾಡೋದು, ಇದೇ ಶ್ರೀಪಾದರಾಜ ಸ್ಮರಣೆ ಮಾಡಿದ್ರೆ ಆಗುತ್ತೆ ಅನ್ನೋದನ್ನ ಹೇಳ್ತಾರೆ. ನಮ್ಗೆ ಪುಣ್ಯ ಅಂದ್ರೆ ನಾವು ಮುಳುಬಾಗಿಲವರಾಗಿದ್ದರಿಂದ ಶ್ರೀಪಾದರಾಜರು ಅಂದ್ರೆ ಒಲವು ಜಾಸ್ತಿ. ಆಮೇಲೆ ಅವರು ಗಂಗೆನ ಸ್ತೋತ್ರ ಮಾಡಿ ನರಸಿಂಹ ತೀರ್ಥದಲ್ಲಿ ಗಂಗೆನ ತರಿಸಿದ್ದಾರೆ. ನಮ್ಗೆಲ್ಲ ಗಂಗೆ ಸ್ನಾನ ಮಾಡುವಂತ ಒಂದು ಅವಕಾಶ ಕೊಟ್ಟಿದ್ದಾರೆ. ಇಂಥ ಮಹಿಮಹಿಮರ ಸ್ಮರಣೆ ಪ್ರತಿದಿನ ಹೀಗೆ ನಾವು ಮಾಡುವಂತಾಗಲಿ. ಹೀಗೆ ದಾಸರಕಟ್ಟೆ ಆದಾಗ ಅವ್ರನ್ನ ಸ್ಮರಣೆ ಮಾಡದೆ ನಾವು ಇರೋದೇ ಇಲ್ಲ. ಆ ರೀತಿ ಒಂದು ನಮ್ಗೆ ಎಲ್ರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ಅವರ ಸ್ಮರಣೆ ಮಾಡ್ತಾ ನಾನು 2 ಮಾತು ಮುಗಿಸ್ತೇನೆ. ಮುಂದೆ ಶ್ರೀ ವಿಜಯದಾಸರ ಒಂದು ರಚನೆ. ನಮ್ಮ ದಾಸ ಪರಂಪರೆಯಲ್ಲಿ ಬಂದಿರುವಂಥ ರುದ್ರದೇವರ ಮೇಲೆ ಬರೆದಿರುವಂಥ ದಾಸರ ಪದಗಳಲ್ಲಿ ಬಹಳ ಉನ್ನತವಾದಂಥ ಒಂದು ರಚನೆ ಇದು. ನಾನು ಈ ಸಮಯದಲ್ಲಿ ಒಂದು ಮಾತು ಹೇಳಬೇಕು. ಒಂದು 10 ವರ್ಷದ ಕೆಳಗೆ ಅನಿಸುತ್ತೆ, ನಾನು ಪರಿಮಳ ದೊಡ್ಡಮ್ಮ ಅವರು ಎಲ್ಲರೂ ಸೇರಿ ನಾವು ಕೇದಾರ ಬದ್ರಿ ಯಾತ್ರೆಗೆ ಹೋಗಿದ್ವಿ. ಅಲ್ಲಿ ಕೇದಾರನಾಥಲ್ಲಿ ನಾವು ಹೋದಾಗ ಅವರು ಇಲ್ಲಿಂದಾನೇ ನಮ್ಗೆ ಹೇಳ್ಕೊಂಡ್ಬಂದಿದ್ರು, ನಂದು ಏನೂ ಇಲ್ಲಪ್ಪ, ಕೇದಾರನಾಥಲ್ಲಿ ನೀವು ಹಾಡು ನಾನು ಕೇಳಬೇಕು ಕೇದಾರನಾಥಲ್ಲಿ ಅಂತ. ಅದು ಅವರ ಆಸೆ ಆಗಿತ್ತು. ಆದರೆ ದೇವರ ಚಿತ್ತಾನು ಅದೇ ಇತ್ತು ಏನೋ. ನಾವಲ್ಲಿ ಹೋದಾಗ ಇನ್ಫ್ಯಾಕ್ಟ್ ಅವತ್ತು ಕೂಡ ನಮ್ಮ ಅಮ್ಮ ಕೂಡ ಅವತ್ತು ನಮ್ಮ ಜೊತೆ ಬರೋಕ್ಕಾಗಲಿಲ್ಲ. ನಮ್ಮ ಜೊತೆ ನಾವು ಗರ್ಭಗುಡಿ ಹತ್ರ ದರ್ಶನ ಮಾಡಕ್ಕೆ ಹೋಗ್ಬೇಕಾದ್ರೆ ನಾವು ಮಹಾಪ್ರಾಣ ದೀಪಂ ಹಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ ಮುಂದಕ್ಕೆ ಹೋದಾಗ ಅಲ್ಲಿ ಏನು ಅನ್ನಿಸ್ತು, ಅವರು ಪುರೋಹಿತರಿಗೆ, ಅಲ್ಲಿ ಇದ್ದ ಅರ್ಚಕರಿಗೆ, ನಾನು ನಮ್ಮ ಅಣ್ಣ ಮತ್ತೆ ಪರಿಮಳ ದೊಡ್ಡಮ್ಮ 3 ಜನನ ಆ ಗರ್ಭಗುಡಿ ಮುಂದಕ್ಕೇನೆ ಹೀಗೆ ನಿಲ್ಲಿಸ್ಕೊಂಡು ಇನ್ನ ಒಂದು ಅವರೇ ಗಾನ ಗಾವ ಅಂತ ಅಂದ್ರು. ಇನ್ನೊಂದು ಹಾಡು ಹಾಡಿ
ನೀವು ನಂಬೋದಿಲ್ಲ, ಆ ಕೇದಾರನಾಥನ ಮೇಲೆ ಇದ್ದಂಥ ಒಂದು ದಾರವನ್ನ ಪರಿಮಳ ದೊಡ್ಡಮ್ಮ ಮೊದಲಿಗೆ ಅವ್ರಿಗೆ, ವಿಕಾಸ್ ನನಗೆ 3 ಜನಕ್ಕೆ ಕೊಟ್ಟು ಅಂಥ ಒಂದು ಆಶೀರ್ವಾದ ನಮಗೆ ಅವತ್ತು ಫಲಿಸ್ತು. ಅದು ನಾನು ಇವತ್ತಿಗೂ ಹೇಳೋದು, ಅದು ನಮ್ದಲ್ಲ, ಅದು ನಮ್ಮ ದೊಡ್ಡಮ್ಮನ ಅವರಿದ್ರಿಂದ ನಮಗೂ ಆ ಒಂದು ಭಾಗ್ಯ ದೊರಕ್ತು ಅಷ್ಟೇ ಅವತ್ತು. ಸೊ ಆ ಒಂದು ಘಟನೆ ನಿಮ್ಗೆ ಹತ್ರ ಹೇಳ್ಬೇಕು ಅನಿಸ್ತೀವಿ. ಅದೇ ಒಂದು ರುದ್ರನ ಒಂದು ನೆನೆಸ್ಕೊಂಡು ಈ ಒಂದು ಹಾಡು. ವಾಮದೇವ ವಿರಂಚಿತನಯ ಉಮಾ ಮನೋಹರ ಉಗ್ರದುರ್ಜಟಿ ಸಾಮಜಾಜಿನ ವಸನ ಭೂಷಣ ಸುಮನ ಸೂಕ್ತಂಸ. ವಾಮದೇವ ವಿರಂಚಿತ ಉಮಾ ಮನೋಹರ ಉಗ್ರದುರ್ಜಟಿ ಸಾಮಜಾಜಿನ ವಸನ ಭೂಷಣ ಸುಮನ ಸ್ತೋತ್ರಂಸ. ಕಾಮಹರ ಕೈಲಾಸ ಮಂದಿರ ಸೋಮ ಸೂರ್ಯಾನಳನಿಲೋಚನ. ಕಾಮಹರ ಕೈಲಾಸ ಮಂದಿರ ಸೋಮ ಸೂರ್ಯಾನಳನಿಲೋಚನ. ಕಾಮಿತ ಪ್ರದ ಕರುಣಿಸೆ ಮಗೆ ಸದಾ ಸುಮಂಗಳವ. ಕಾಮಿತ ಪ್ರದ ಕರುಣಿಸೆ ಮಗೆ ಸದಾ ಸುಮಂಗಳವ. ಸದಾ ಸುಮಂಗಳವ. ಸದಾ ಸುಮಂಗಳವ. ಅಂಬರ ಪುರಹರ ಸಂಬತ್ರಿಯಂಬಕ ಅಂಬರ ಪುರಹರ ಸಂಬತ್ರಿಯಂಬಕ ಅಂಬರ ಪುರಹರ ಸಂಬತ್ರಿಯಂಬಕ ಸಂಬಕಾದಿರಿ ಕುಗಂಭೀರ ಕರುಣಿ ಶಂಭೋ ಸ್ವಯಂಭೋ ಸಂಭವ. ಅಂಬರ ಪುರಹರ ಸಂಬತ್ರಿಯಂಬಕ ಸಂಬಕಾದಿರಿ ಕುಗಂಭೀರ ಕರುಣಿ ಶಂಭೋ ಸ್ವಯಂಭೋ ಸಂಭವ. ನಂಬಿದೆ ಕಾಯು ಜಂಭಾರಿನುತ ಭವ. ಜಂಭಾರಿನುತ ಭವ. ಅಂಬರ ಪುರಹರ ಶಂಭ ತ್ರಯಂಬಕ ಶಂಭಕಾರಿ ಗಂಭೀರ ಕರುಣಿ ಶಂಭೋ ಸ್ವಯಂಭೋ ಸಂಭವ. ನಂಬಿದೆ ಕಾಯ ಜಂಭಾರಿನುತ ಭವ. ಜಂಭಾರಿನುತ ಭವ. ಹಸಿತ ಭೂಷಿತ ಶರೀರ ವಸಿತ ಭೂಷಿತ ಶರೀರ ಭಕ್ತರುದ್ಧಾರ ವಿಷಕಂಠ ದುರಿತ ವಸಿತ ಭೂಷಿತ ಶರೀರ ಭಕ್ತರುದ್ಧಾರ ವಿಷಕಂಠ ದುರಿತ ಪಶುಪತಿ ಫಣಿಹಾರ ಪಾವನಕಾರ ತ್ರಿಶೂಲ ಧಮರುಗಧರ. ಪಶುಪತಿ ಫಣಿಹಾರ ಪಾವನಕಾರ ತ್ರಿಶೂಲ ಧಮರುಗಧರ. ವಿಕಸಿತ ಭುಜಮುಖ ಶಶಿಧರ ಮತ ರಕ್ತ ಸಮದ ವರ್ಧನ ಗಸನೆ ಪರಿತು ಮಾನಸದಲ್ಲಿ ಮಾನಸದಲ್ಲಿ ರಂಗನ ಬಿಸದ ಪದವತರು. ಶಂಭೋ ಸ್ವಯಂಭೋ ಸಂಭವ. ನಂಬಿದೆ ಕಾಯ ಜಂಭಾರಿನುತ ಭವ. ಜಂಭಾರಿನುತ ಮಧುರಾಪುರಿ ನಿಲಯ ಶಂಭೋ ಶಂಭೋ ಶಂಭೋ
ಮೃತ್ಯುಂಜಯ ಸದಮನ ಸದರಗೆಯ ಮಧುರಾಪುರಿ ನಿಲಯ ಮೃತ್ಯುಂಜಯ ಸದಮನ ಸದರಗೆಯ ಸದಾ ನಮೀಪರ ಹೃದಯದೊಳಗೊಳ್ಳ ಬಯಸದೆಯುತ್ತ ಕೊಡು ಅಭಯ ಸದಾ ನಮೀಪರ ಹೃದಯದೊಳಗೊಳ್ಳ ಬಯಸದೆಯುತ್ತ ಕೊಡು ಅಭಯ ಸದಾಶಿವ ಜಾನರಿಧರ ಕೃತಮಾರ ನದಿ ತೀರ ದಿವಸವಾಗಿಪ್ಪ ಸೌಂದರ್ಯ ಸದಾಶಿವ ಜಾನರಿಧರ ಕೃತವಾರ ನದಿ ತೀರದಿ ವಾಸವಾಗಿಪ್ಪ ಸೌಂದರ್ಯ ಮಧುಪುರಿ ವಿಜಯ ವಿಠಲ ವಿಜಯ ವಿಠಲ ವಿಜಯ ವಿಠಲ ಜಯ ವಿಠಲ ವಿಜಯ ವಿಠಲ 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 ಮಧುಪುರಿ ವಿಜಯ ವಿಠಲದ ಪಾದಕ್ಕೆ ಮಧುಪದಿ ಭಜವದನನೆ ಕೈಲಾಸ ಶಂಭೋ ಸ್ವಯಂಭೋ ಸಂಭವಾನಂದಿದ ಕಾಯಂ ಜಂಭಾರಿ ಜಂಬಾರಿನುತ ಅಂಬರ ಪುರಹರ ಶಂಭ ತ್ರಯಂಬಕ ಅಂಬರ ಪುರಹರ ಶಂಭ ತ್ರ್ಯಂಬಕ ಶಂಭಕಾರಿ ತ್ರಿಪುರ ವೀರ ಕರುಣಿ ಶಂಭೋ ಸ್ವಯಂಭೋ ಸಂಭವ ಶಂಭೋ ಸ್ವಯಂಭೋ ಸಂಭವ ಶಂಭೋ ಸ್ವಯಂಭೋ ಸಂಭವ ಶಂಭೋ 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 ಇಲ್ಲ